ಬರುವ ತನಕ ಬೇರೆ ಅದೇ ಹವಾ. ನಾನು ಬಂದ ಮೇಲೆ ಭೂಲೋಕದ ಒಡೆಯ 14 ಲೋಕಗಳ ಮೇಲ ನೂರಾರು ಎಕರೆಗಳ ಒಡೆಯ ಜಮೀನ್ದಾರನಾಗಿದ್ದರೆ ಯಮಕೇಂದ್ರ. ಈ ಮಹೇಂದ್ರ ವರ್ಮನನ್ನು ಕೇಳಿದರೆ ಸಾಕು, ಈ ಹಳ್ಳಿಯಲ್ಲಿ ಒಂದು ನರಪಿಳ್ಳೆ ಹುಟ್ಟಿಲ್ಲ, ಇನ್ನು ಹುಟ್ಟುವುದೂ ಇಲ್ಲ. ಹಾಗೊಂದು ವೇಳೆ ಬಲೆ ಬೀಸಿ ಹಿಡಿಯಲು ಬಂದವರ ಕತ್ತನ್ನು ತೆಗೆದು ನನ್ನ ವಜ್ರ ಅರಮನೆಗೆ ತೋಡ ಕಟ್ಟುವುದೇ ಈ ಮಹೇಂದ್ರನ ಗುರಿ. ನನಗೆದುರಾಗಿ ಎದೆ ಸಟ್ಟಿಸಿ ನಿಂತರೆ ಅವರ ಎದೆಯನ್ನು ಬಗೆದು ರಕ್ತ ಕುಡಿಯುವ ಆಟವಾಗಿ ಈ ಕಲಿಯುಗದ ಕಾಮರಾಜರ ತುಕ್ಕೇಶ. ನಾನು ಒಂದೇ ಒಂದು ಸರಿ ಕಚ್ಚಿಸಿ ಬಾಯಿ ಬಿಟ್ಟರೆ ತರ ನಡುಗೆ ತೆರೆ ಎರೆಗಳಂತ ರಾಗಬೇಕು. ಕೇವಲ ಹಣ್ಣಿಗೆ ಕುಂಕುಮ ಇಟ್ಟು ಕೈಗೆ ಬಡ ತೊಟ್ಟಂತ ಯುವತಿ ಆ ಜ್ಯೋತಿ. ಲೇ ಜ್ಯೋತಿ, ನೀನು ಬೆಳಗುವ ನಂದ ಜ್ಯೋತಿ ಅಲ್ಲ ಕಣ. ನಿನ್ನ ಬಾಳಲ್ಲಿ ಬೆಳಕಾಗಿರುವ ಬೆಳಕನ್ನು ಸುಂದರ ಗಾಳಿ ಎಬ್ಬಿಸಿ ನಿನ್ನ ಬಾಳನ್ನು ಕತ್ತದ ಮಾಡದ ಹೋದರೆ ದಿಸ್ ಇಸ್ ಮೈ ಗ್ರೇಟ್ ಮಹೇಂದ್ರನೇ ಅಲ್ಲ ಕಣ. ತುಂಬ ರೂಪ ಲಾವಣ್ಯ ಹೊತ್ತಂತ ಯುವತಿ ಆ ಜ್ಯೋತಿ. ಏ ಜ್ಯೋತಿ, ನಿನ್ನ ಮೇಲೆ ಕಾಮದ ವಿದ್ಯೆ ಮಾಡಲು ಸಿದ್ಧರಾಗಿರುವ ಬಾಲೆ ಮಲ್ಲಿಗೆ ಮಧು ಮಂಚದ ಮೇಲೆ. ಅಂತೂ ನನ್ನ ಪರಮ ವೈರಿಯಾದ ವಿಜೇಂದ್ರನ ಸುಳಿವೇ ಇಲ್ಲದಂತಾಗಿದೆ. ಅವನ ಅಟ್ಟಾಯಸದಿಂದ ಮೆರೆಯುತ್ತಿರುವನು ಮಿತಿ ಮೀರಿದ ಸತ್ತನ ಮುರಿದ ನಮ್ಮ ಹೆಸರು ದಿಸ್ ಇಸ್ ಮೈ ಗ್ರೇಟ್ ಮಹೇಂದ್ರನೇ ಅಲ್ಲ. ಲೇ ವಿಜೇಂದ್ರ, ಗಂಡು ಸ್ತನದ ಚಂದ್ರಂತೆ ಬಾಳುವ ವಿಜೇಂದ್ರ, ಗಂಡು ಸ್ತನದ ಗುಂಡಿಗೆ ಹೊಂದಿರುವ ಗಂಡ ಅದೆಲ್ಲಿ ಅಡಿಗೆ ಕುಳಿತಿರುವ ಬಾರುವ ಮುಂದಕ್ಕೆ ಚಂಡ.
ಹೇಳೋರು ಕೇಳೋರು ಯಾರು ಇಲ್ವೇನ್ರಿ? ಈ ಊರಿಗೆ ಬಿಟ್ಟಕ್ಕಲ್ಲ ಯಾವ ಬೋಳಿ ಮಗ ರೀ. ಊರಾಗ ಎಲ್ಲ ನೋಡಿದ್ರು ಅವು ನೋಡಿಯೋದು ಇವು ನಟ್ಟದು ಬೇರೆ ಆಜ್ಞೆ ಆಗೈತಲ್ರಿ ಈ ಊರ್ನಾಗ. ಈ ದಿಟ್ಟ ಸಾಮ್ರಾಜ್ಯದ ಎದುರಿಗೆ ಮಾತನಾಡುವ ಕಂಡು ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಇನ್ನು ಹುಟ್ಟುವುದು ಇಲ್ಲ. ಅಂಥದೊಂದು ರಕ್ತದ ಓಕಳ ಚೆಲ್ಲವ ನನ್ನನ್ನು ಬಿಟ್ಟರೆ ತೀರ ಯಾವನೋ? ಅಯ್ಯೋ ನೀವಿಲ್ಲಿದ್ದೀರೇನೋ, ನಿಮ್ಮನ್ನು ಕೊನೆ ಪಕ್ಷ ನಾನು ನೋಡೇ ಇಲ್ಲ. ನಮ್ಮ ಹೆಸರು ಸುಬ್ಬು ಅಂತ. ಯಾರೋ ಪಾಪ ಅಮಾಯಕ ಆ ವಿಜಯನ ಕಡೆಯವರು ನಡುವ ರಸ್ತೆಯಲ್ಲಿ ಕೊಂದೇ ಬಿಟ್ಟು ನೋಡಿ. ವಿಜೇಂದ್ರ, ಏ ವಿಜೇಂದ್ರ, ಇನ್ನು ಈ ಭೂಮಿ ಮೇಲೆ ಉಳಿಗಾಲವಿಲ್ಲ. ಉಳಿಸಿದ್ದ ಆದರೆ ಈ ದರ್ಪದ ಕುಬೇರನಿಗೆ ಅವಮಾನ. ಅದು ನಿನಗೆ ಹೇಗೆ ತಿಳಿದ ಅದೆಲ್ಲ ಅಡಿಗೆ ಕುಳಿತಿರುವ ಪಾರ. ನೀನು ಅಂದುಕೊಂಡಂದಾದ ಎಂದಿಗೂ ನಡೆಯಲಾರದು ತಮ್ಮ. ನಿನ್ನ ವಿರುದ್ಧ ನೂರಾರು ಜನ ಕೋಟಿಗಳ ಬೆನ್ನತ್ತಿ ಬಂದಾಗ ಈ ಮಹೇಂದ್ರ ಹೊರಮನೆಯ ಒಂದು ಕೂದಲು ಸಹ ಆಡ್ಸಕ್ಕಾಗಲ್ಲ. ಮಹೇಂದ್ರಪ್ಪ ಅಂದ್ರೆ ನೀ ಯಾವ್ದಕ್ಕೂ ಹುಷಾರಾಗಿ ಹೋಗ್ರಿ, ಇಲ್ಲಾಂದ್ರೆ ಆ ಬೋಳಿ ಮಕ್ಕಳು ಬಂದೇ ಬಿಡ್ತಾರೆ ನೋಡ್ರಿ. ಹಸಿದ ಸಿಂಹದ ಹುಲಿಯ ಬಾಯಿಗೆ ಆಹಾರವಾಗಿ ಉಪಯೋಗಿಸಿಕೊಂಡು ಒಂದು ಮಲಗುವ ಮಿಂದ ಈ ಬಾವುಗಳ ಪ್ರಚಂಡ. ಮೈ ಮೇಲಿರುವ ನಾಡುಗಳನ್ನು ಕಿತ್ತ ಮಾವಿನ ಮರಕ್ಕೆಲ್ಲ ಗಾಯ ಕಟ್ಟಿ ತೂಗಾಡುವ ತೀರ ಈ ಮನ್ಮಥ ರಾಜ. ಸಾಹೇಬ್ರ ಗಂಡಸಂದ್ರ ನಿಮ್ಮಾಗಿರ್ಬೇಕು ನೋಡ್ರಿ. ನಿಮ್ಮಷ್ಟು ಧೈರ್ಯಶಾಲಿ ಇವ್ರು ಯಾರು ಇಲ್ರಿ. ಆದಷ್ಟು ಬೇಗ ಹೋಗಿ ಯುದ್ಧಕ್ಕೆ ಸಿದ್ಧರಾಗ್ರಿ, ಇಲ್ಲಾಂದ್ರೆ ಆ ಬೋಳಿ ಮಕ್ಕಳು ಬಂದೇ ಬಿಡ್ತಾರೆ ನೋಡ್ರಿ. ನವಗೋಗಳೇ ನನ್ನ ಕೈ ಮುಷ್ಟಿ, ಸಿಂಹಾಸನವೇ ನನ್ನ ನೆತ್ತಿಲ, ಪ್ರಕೃತಿಯೇ ನನ್ನ ಆರ್ಭಟ. ಸಾಬ್ರ ಅವನೊಂದಿಗೆ ನಾಯಿಗಳು ಸಾಮಾನ್ಯದವರಲ್ಲ. ನೀವು ಯಾವ್ದಕ್ಕೂ ಹುಷಾರಾಗಿ ಹೋಗಿ ಬಡ ಅಂತ ಹೋಗಿ ಪಟ ಅಂತ ಮುರ್ದಾಕ್ರಿ ಅವ್ರ ಎಲಬುಗಳನ್ನ. ಪಾಪ ಇವ್ರಿಗೆಲ್ಲ ಗೊತ್ತಾಗ್ಬೇಕು ಅನ್ನೋ ಕೂಟ ಬುದ್ಧಿ ಅದೇ ಬುಗಿರಿ ಅವನಾದರೆ ಅದನ್ನ ಆಳಿಸೋ ಚಾಟಿ ನಾನು. ಅಕ್ಕಂದ್ರೆ ನನ್ನ ಜೀವನ ಹಿಂಗೈತ್ರಿ. ಮುಂದೆ ನಿಮ್ಮ ಮಗಳನ್ನು ಕೊಡೋದು ಮಾತ್ರ ಬರಿಬಾರ್ದು ನೋಡ್ರಿ. ನಾನು ಹೋಗಿ ಬರ್ತೀನಿ. ಬಾಯ್ ಟಾಟಾ, ಬಾಯ್ ಬಾಯ್.
ನಾನು ಯಾರು? ಮೇರೆ ನಾಮ್ ವಿಜೇಂದ್ರ. ಈ ವಿಕ್ರಮ್ ವಿಜಯ ರಾಜನ ಎದುರಿಗೆ ನಿಲ್ಲುವ ಗಂಡು ಯಾರು ಹುಟ್ಟಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ಅದು ಒಂದು ವೇಳೆ ಹುಟ್ಟಿ ಎದುರಾದರೆ ಹುಟ್ಟಡಗಿಸಿ ತುಡುಪುಡಿ ಮಾಡಿ ಬಿಸಾಡುವ ಮನ್ಮತ ಈ ಮಹಾರಾಜ. ಈ ಮೂರು ಲೋಕಗಳಿಗೆ ಗಂಡು ಕಾಣಿರುವ ಇಂತಹ ರಣ ವಿಕ್ರಮ ರಣಧೀರನ ಎದುರಿಗೆ ರಣಗಾಳಿಯಂತೆ ದಂಡೆತ್ತಿ ಬಂದರು. ಬಡವರ ಮೇಲೆ ಭಯಂಕರ ಕುತಂತ್ರ ಹೂಡಿ ಪಾತಾಳಕ್ಕೆ ತಂದು ಬಿಡುವ ಹಮ್ಮೀರ ಈ 14 ಲೋಕಗಳ ಮಹಾವೀರ. ಅದು ಅಲ್ಲದೆ ಕೇವಲ ಮುಡಿಯ ಮೇಲೆ ಮಲ್ಲಿಗೆ ಮುಡಿದು ಮುದ್ದಿನ ಮೂಗಿನ ಮುಗುತ್ತಿ ಇಟ್ಟು ಕಾಲಿಗೆ ಕಾಲು ಬಳೆಯ ತೊಟ್ಟು ಕಣ್ಣಿಗೆ ಕಾಣದೆ ಸದ್ದಿಲ್ಲದಂತೆ ತಲೆ ಮರೆಸಿಕೊಂಡು ತಿರುಗುತ್ತಿದ್ದಾಳಲ್ಲ, ಆ ರಂಗು ರಂಗಿನ ರಂಗೇರಿದ ಮಯೂರಿ ಆ ರಾಧ. ನೀನು ಈ ಪ್ರಪಂಚದಲ್ಲಿ ಅದೆಲ್ಲೇ ಹಡಗಿರು, ನಿನ್ನನ್ನು ಬಿಟ್ಟು ಬಿಡದೆ ನಿನ್ನ ಮುದ್ದಾದ ಮುಖಕ್ಕೆ ಮುದ್ದು ಇಟ್ಟು ಸರಸ ಸಲ್ಲಾಪ ನಡೆಸಲಿಲ್ಲ. ನನ್ನ ಹೆಸರು ಜಯ ಸಾಧಿಸುವ ವಿಜೇಂದ್ರನೇ ಅಲ್ಲ. ಏನು ನಿನ್ನ ನವಿಲಿನ ನಡೆ, ನಾಗರ ಹೆಡೆಯಂತಹ ನಿನ್ನ ಜಡೆ, ಬೆಳ್ಳನೆಯ ಬೆಳೆ ನಿಂಗಳಿನ ಚಂದ್ರನಂತೆ ನಿನ್ನ ಕಣ್ಣು, ತೊಂಡೆ ಹಣ್ಣಿನಂತಿರುವ ನಿನ್ನ ತುಟಿ, ಆ ನಿನ್ನ ಅರುಕು ಬಟ್ಟೆ ತೊಟ್ಟಂತಹ ಯೌವನದ ಸುಳಿಯಲ್ಲಿ ಸುಳಿ ಸುತ್ತಿ ಕೆದರಿಸುತ್ತಿದೆ. ಆ ನಿನ್ನ ಸೌಂದರ್ಯದ ರಾಶಿಯ ಈ ನಿನ್ನ ನಡು ಬಳುಕಿನ ಸೊಂಟದ ಉಂಡಾಳದಲ್ಲಿ ಹೊರಬರುವ ತಾವರೆ ಹೂವಿನಂತೆ ಬೀರುವ ನಿನ್ನ ಒಕ್ಕಳನ್ನು ನೋಡಿದರೆ ನಿನ್ನ ಚಕ್ಕೆಯಲ್ಲಿ ನನ್ನ ಕಾಮದ ಹಕ್ಕಿ ಹಿಡಿದಿಟ್ಟಾಗಲೇ ಈ ಕಾಮರಾಜನ ಆತ್ಮಕ್ಕೆ ಶಾಂತಿ. ಈಗ ನನ್ನ ಪರಮ ವೈರಿಯಾದ ಆ ಮಹೇಂದ್ರ, ಲೇ ಮಹೇಂದ್ರ, ಈ ಪ್ರಪಂಚದಲ್ಲಿ ಅದೆಲ್ಲೇ ಹಡಗಿರು, ಈ ಭೂಲೋಕದಲ್ಲಿ ಅದೆಲ್ಲೇ ಅಡಗಿರುವೆ ಬಾರೋ, ಲಾಭದ ಚಂಡನಂತೆ ಅದೆಲ್ಲಿರುವೆ, ನಿನಗೆ ಹಿಂದೆ ಕಾದಿದೆ ಮಹಾಮಾರಿಯ ದರ್ಶನ. ಅಯ್ಯಯ್ಯೋ ಸಾಹೇಬ್ರೆ, ಹೋಗಿ ಮೊದಲು, ಇಲ್ಲಂಗ ಬೋಳಿ ಮಕ್ಕಳು ಬಂದೇ ಬಿಡ್ತಾರೆ. ಹೋಗಿ ಮೊದಲು, ಇಲ್ಲಂಗ ಹೋಗಿ ಮನೇಲಿ ಬಚ್ಚಿಟ್ಕೊಳ್ಳಿ, ಪ್ರಾಣ ಉಳಿಯಲ್ಲಪ್ಪ. ಲೇ ಹುಚ್ಚು ನಾಯಿ, ಹಾಗೆ ಹುಚ್ಚುಚ್ಚಾಗಿ ಹಾಡಬೇಡ. ಅದು ಏನಂತ ಸರಿಯಾಗಿ ಬಗಳು, ಇಲ್ಲವೆಂದರೆ ತಡಗಿಸಿ ಬಿಡುತ್ತೇನೆ. ಆಗ ಮಾತ್ರ ಮಾಡಬೇಡಿ ಸಾಹೇಬ್ರ. ಅನ್ನ ಹಾಕಿದ ಮನೆಗೆ ಕಣ್ಣಾಕುವ ಜಾಯಮಾನ ನನ್ನದಲ್ಲ.
ನೀವೇನೋ ತುಂಬಾ ಒಳ್ಳೆಯವರಂತ ಇಡೀ ಊರೇ ಹೊಗಳ್ತಿದೆ. ಅಂತದ್ರಲ್ಲಿ ಅನ್ಯಾಯವಾಗ ನನ್ನನ್ನು ಕೊಂದು ಬಿಡ್ತಿ ಅಂತ ತಡ್ಕೊಳ್ಳಲಾದ ಬಡಗು ಬಾಯಿ ಹೇಳಿಬಿಟ್ಟು ನೋಡಿ ತಾಯಲ್ಲ. ಹೇಳಲೇಬೇಕು, ನೀನಲ್ಲದೆ ಮತ್ಯಾರಿಂದಲೂ ಸಾಧ್ಯವಿಲ್ಲ. ಅದು ಏನಂತ ಸರಿಯಾಗಿ ಬಗಳು, ಇಲ್ಲವೆಂದರೆ ಹುಟ್ಟಡಗಿಸಿ ಬಿಡುತ್ತೇನೆ. ಬೇರೆ ಯಾರಲ್ಲ ಸಾಹೇಬ್ರ, ಇದೇ ಊರಿನ ಕುಟುಂಬ ಉಳಿದ ಮಹೇಂದ್ರ ನಿಮ್ಮ ಪ್ರಾಣ ತೆಗಿಬೇಕಂತ ಸೈಲೆಂಟ್ ಆಗಿ ಗುಂಪಾಗಿ ಮಾತನಾಡುತ್ತಿದ್ದಾರೆ ಜನರ. ಆ ವಿಷಯ ಕೇಳಿ ನಿಮ್ಮತ್ತ ಬಂದ ನೋಡಿ. ಮಹೇಂದ್ರ, ಲೇ ಮಹೇಂದ್ರ, ನಿನಗಿನ್ನೂ ಹುಳಿಗಾಲವಿಲ್ಲ ಕಣೋ. ನಿನ್ನ ಸಾವನ್ನು ತೆಗೆಯುವ ಯಮನಾಗಿ ನಾ ಬರುತ್ತೇನೆ. ಅಲ್ಲಿಯವರೆಗೂ ನೆಮ್ಮದಿಯಿಂದ ಉಸಿರಾಡು ಮಗನ. ಈ ಕೆಂಗೆಟ್ಟ ಹುಲಿಗೆ ಹಸಿವಾದ್ರೆ ರಕ್ತ ಬಿಸಿಯಾದ್ರೆ ಬೆಂಕಿ, ಜೊತೆಗೆ ಕೋಪ ಬಂದರ ಕೋಪ ಬಂದರೆ ನಿನ್ನ ಸಮಾಧಿ. ಬೆಟ್ಟಾಕ್ರಿ ನೋಡಿ, ನೀವು ಕಲಿಯಿರಿ. ನೀವು ಮುಂದೆ ನೀವು ಕಲಿಯೋದು ಬಹಳ ಐತ್ ನೋಡ್ರಿ. जीवना टाणी पटली कुड़ियों पुंजे ಏನ್ ಮಜಾ ಐತಿ ಬಾ, ಏನ್ ಖುಷಿ ಐತಿ ಅಲ್ಲ. ಯಾಕೆ ಹುಡುಗ ಮೈಯಾಗ ಅಣ್ಣ ನಮ್ಮೂರ ಮೂಡಲಾರ ಇಳವಣ್ಣ, ದಿನಕ್ಕೊಂದು ಬಣ್ಣ, ದಿನಕ್ಕೊಂದು ಬಣ್ಣ, ಏನೇನೋ ಮೋಸ. ಅಬ್ಬಬ್ಬಬ್ಬಬ್ಬಬ್ಬ. ಏನ್ ಸೊಗಸಾಯ್ತಿಗಿತ್ತಪ್ಪ ಈ ಊರು. ಎಲ್ ನೋಡಿದ್ರು ಖುಷಿ, ಎಲ್ ನೋಡಿದ್ರು ಮಜಾ. ಆಹಾ. ನೀವ್ ಬರ್ಬಂದೆ ಇಲ್ಲಿ ಮೂಡಲಾರ ಭಾರಿ ಕಲಿಸಿದ ಮಕ್ಕಳು. ಹೌದೇನಾ? ನೀನ್ ಹಂಗ ಓಹೋ, ಅಲ್ಲ ಮಮ್ಮ, ನೀನ್ ಜೋಡಿ ಎತ್ತುಗಳು ಪ್ರಶ್ನೆ ಹೇಳ್ತಿಲ್ಲ. ಒಂದು ಏನಪ್ಪ? 10,000 ರೂಪಾಯಿ ಆಗದಮ್ಮ. ಸಿಮೆಂಟ್ ಕೆಲ್ಸಕ್ಕೆ ಹೋಗಿ ಬೆವರು ನೀರು ಇಲ್ಲಿಂದ ಸೀದಾ ದುಡ್ಡು ಕಟ್ಟಿದಿಲ್ಲಮ್ಮ. ಇಲ್ಲ ಮಾತಾಯ್ದ
ಓಹೋ ಬಂದ ಕಡೆ ರತ್ನ ಏಕ ಒಪ್ಪ ಜಪ್ಪ ಇವು ಎಂತ ಬಳಿಗೆ ಹುಟ್ಟಿದ್ದಾವ ಏನ ಸಿಗಾಪಟ್ಟ ಸಿಕ್ಕಾಕೊಂಡ ತಾವು ಚತುರು ಪ್ರಶ್ನೆ ಆಗಿಬಿಟ್ರೆ ಸಾಕು ಒಟ್ಟಿಗಿರ್ಲಿ ಮೆತ್ತಗಿರ್ಲಿ ಬಂಡಾಗಿರ್ಲಿ ಎಳ್ದಿದ್ದ ಆ ಜೋಡಿ ಎತ್ತಗಳ ಎಳ್ದಾಟ ಲೇ ಮಾವ ಇದೇನ ಮಾವ ಹಿಂಗ್ ಮಾತಾಡಕತ್ತೀಯ ಆ ಜೋಡಿ ಎತ್ತುಗಳು ನನ್ ಲಗಮ್ಮ ಮುಂದೆ ಹೊಡಿವಂತೆ ಅದೇನ ಸಿಕ್ಕಾಕೊಂಡೈತಿ ಅಂತ ಹೇಳ್ತೀಯಲ್ಲ ಅವಾಗಿಂದ ಅದೆಲ್ಲ ಸಿಕ್ಕಾಕೊಂಡಿರೋದು ಅಂತ ಹೇಳ ಅಯ್ಯೋ ನನ್ನ ಚಿನ್ನ ಒಂದು ಮೂರು ಅಲ್ಲಿನ ರೈತ ಇನ್ನೊಂದು ಅಲ್ಲು ಮಾಡಿ ಬಿಟ್ರೆ ಯಾವ ಸಾಕ್ಷಿ ಇನ್ನ ಮಠ ಮುನ್ನಾಚರಯ್ಯ ಲೇ ಮಾವ ಹಂಗಿಗ್ ಮಾಡಿಯೋ ನೀನು ಎಡಬಟ್ಟು ಆ ಸ್ಟೌಸಿಗೆ ಇಡ್ಬೇಡ ಯಾಕಂದ್ರ ಮುಂದ ನನಗ್ ಬೇಕಾಗುತ್ತೆ ನೀ ನಡ್ಕ ಇಟ್ಟು ಮುರಿದೋಗ್ಬಿಟ್ರ ನಾನೇನ್ ಮಾಡೋದ ಮಾವ ಮೆಲ್ಮೆಲ್ಲಕ್ ವ್ಯವಸಾಯ ಮಾಡ ಅಯ್ಯೋ ದೊಡ್ಡ ಜೋಡಿ ಎತ್ತುಗಳ ಎಗಲ ಮೇಲೆ ನನ್ನ ನಗ ಇದ್ದ ಗ್ರಿಪ್ ಆಗಿ ಎರಡು ಕೈಗಳಿಂದ ಸಣ್ಣ ಮಾಡಿದ್ರ ಆಗ ಅವನ ಗಟ್ಟಿ ಎಷ್ಟು ಗಟ್ಟಿ ಭೂಮಿ ಆದ್ರ ಗಿಡದಂಗ ಎಳ್ದಿದ್ದೆ ನಾನು ಏ ಮಾವ ಅಷ್ಟು ಅವಸರ ಮಾಡ್ಬೇಡ ಅಂತ ಹೇಳಿಯೋ ಎಲ್ಲ ಆಮೇಲೆ ನಡ್ಕ ಮುರಿದವ್ರು ನನಗೆ ಮುಂದೆ ಬಹಳ ಕಷ್ಟ ಆಗ್ತೈತಿ ಎಂತ ಮಾತಂದ್ಯಲ್ಲವ ನನ್ನೇನು ಅಷ್ಟು ಸುಮಾರು ಅಂದ್ಕೊಂಡಿದ್ದೆ ಈ ವಯಸ್ಸಿನಾಗ ನಾನು ಎಷ್ಟು ಎಕರೆ ಜಮೀನು ಮಾಡಿ ಗೊತ್ತಾಗುತ್ತೆ ಹೌದು ಅದೆಷ್ಟು ಎಕರೆ ಮಾಡಿ ಹೇಳ ಅಲ್ಲೋಗಿ ಮಾದಿಗ ರಟ್ಟಿಗೆ ಹೋಗಿ ಕೇಳು ನಾವು ಯಾವಾಗ ನೋಡು ಮೂಡ ಮಜ್ಜ ಚೌಕ ಮೂಡ ಮಜ್ಜ ಅಕ್ಕಳ ಚಂದ ಮಾಡಿತಾವ ನಮ್ಮನ್ನ ನಿನ್ನ ಅಷ್ಟು ಡೌಟ್ ಇದ್ರ ಅಲ್ಲೇ ಹುಕ್ಕಿ ಭಸ್ಮಾನ್ ಹೇಳ್ತಾ ಇದ್ದಾಳೆ ಅಯ್ಯೋ ನಮ್ಮ ನಿನ್ನ ತಗೊಂಡು ಏನ್ ಮಾಡ್ತೀನಿ ಸದ್ಯ ಕಾಣಿಸಂಗಿಲ್ಲ ಸ್ವಲ್ಪ ಬೆಳಗಾಗಳ ಇದು ಬೆಳಗಾಯ್ತು ಆ ಕಡೆ ಮಾಯಣ್ಣ ನೆಂಟು ಹೆಂಗಾದಳ ಬರ್ತಾ ಅಯ್ಯೋ ಮಾಡೋದಿತ್ತು ಸ್ವಲ್ಪ ದಾರಿಡಿ ಈ ಕಡೆ ಉಡವಜ್ನ ತಗ ಹೋದ್ರೆ ಅಪ್ಪ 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 ಗೊಡ್ಡಪ್ಪ ನಾವು ರಜಮಾನ್ ಹೇಳ್ತಾ ಇದ್ದಾಳವ್ವ ಏ ಭಾರಿ ಮಸ್ತ್ ಆಗೋದು ಬಿಡು ನಾ 24 ದುರ್ಗಮ್ಮನ ಗುಡಿಯಾಗೆ ಇರೋದು ಲೇ ರಂಗ ನೆಚ್ಕೊಂಡೆ ಕಣ ನೀನು ನಿನಗೆ ಅಷ್ಟು ಅನುಮಾನ ಇದ್ರೆ ಗೊಡ್ಲ ಅಜ್ಜಿ ನೆಂಟ ಬಸಪ್ಪನ ಕೇಳು ಒಂದ್ ದನ ತಗೊಂಡು ತೋರಿಸಿದೆ ಏನ ಒಂದ್ ಕೇಳ್ಬಾರ್ದು ನಾಶ ಆಗುತ್ತೆ ಒಂದ್ ದನ ತಗೊಂಡು ತೋರಿಸ್ಬಿಟ್ಟ ಅವು ನಾವು ಅಜ್ಜಿಗೆ ಏನಾದ್ರು ಏನು ಕಣ್ಣೆಲ್ಲ ಮಬ್ಬು ಬಂದ ಇದ್ದಕ್ಕಿದ್ದಂಗೆ ಬಿದ್ದು ಬಿಟ್ಲು ಅವಾಗ ನಮ್ಮ ಜನಪ್ರಿಯ ಶಾಸಕರು NT ಶ್ರೀನಿವಾಸ್ ಅವರು ಬಂದ ನೀ ಸುಡಕ್ಕೂ ನನ್ನ ಸೂಸಿಡ್ಸವೆ ಇದಕ್ಕೆ ಅಪ್ಲಿಷನ್ ಅವಲ್ಗಾವ ಅಂತ ಮೊನ್ನೆ ಹೋಗಿ ಕಣ್ಣು ಆಪರೇಷನ್ ಮಾಡ್ಕೊಂಡು ಕಣ್ಣು ನೋಡ ಅವಜ್ಜಿ ಅದ್ರ ಕಮ್ಮಿಟ್ಟಾಳ ಬಿಡ ನೀನು ಧೈರ್ಯ ಬಹಳ ಮೆಚ್ಚಿಗೆ ನೋಡು ನೀನ್ ಹಾಡಿದ ಮಾತುಗಳಿಗಾಗಿ ನನ್ನ ಮನುಮಂತನಿಗಾಗಿ ಬಿಸಿ ಬಿಸಿ ಬುತ್ತಿ ಮಾಡ್ಕೊಂಡ್ ಬಂದೀನಿ ಅದ್ರ ಕೈ ಇಟ್ಬಿಟ್ರ ಸಾಕಾಗೈತ್ ನೋಡು ಅಯ್ಯೋ ನನ್ನ ಚಿನ್ನ ಈ ಬಿಸಿ ಊಟ ಬೇಡ ನಿನ್ನ ತೊಡೆ ಸಂದು ನಿನ್ನ ತೊಂಡೆ ತುಡಿ ಇಲ್ಲ ಒಂದು ಸಿಹಿ ಮುತ್ತು ಕೊಡು ಸಾಕು ಅದಕ್ಕೇನಂತ ನಾನು ಈಗ್ಲ ರೆಡಿ ಬಾ ಹೋಗೋಣ ನಾಟಕ ಮಾಡುವ ಪೋರಿ ಕುಳಿತಳ ದೋಸ್ತ ಬಾರಿ ಎಬ್ಬಿಸಿ ತೋರಿಸುತ್ತಾಳೋ ಗಗರಿ ಹುಡುಗರು ಹೋಗರ ಹವಾರಿ ನಮ್ಮೂರ ಜಾತ್ರಿ ಆಗೈತಿ ಖಾತ್ರಿ ಬರಬೇಕ ನೀ ರಾತ್ರಿ ನಮ್ಮೂರ ಜಾತ್ರಿ ಆಗೈತಿ ಖಾತ್ರಿ ಬರಬೇಕ ನೀ ರಾತ್ರಿ
ಗಲ್ಲದ ಹುಡುಗಿ ನನ್ನ ಕಣ್ಣಾಗ ನಟ್ಟಾಳೆ ನಾಟಕ ಮಾಡೋ ಕೋರಿ ದಳ ದೊಡ್ಡ ಬಾರಿ ನಾಟಕ ಮಾಡೋ ಕೋರಿ ದಳ ದೊಡ್ಡ ಬಾರಿ ಎತ್ತಿಸಿ ತೋರಿಸುತ್ತಾಳೋ ಮಗರಿ ಹುಡುಗರು ಹೋಗರ ಹೋವಾರಿ ಬಾದಾಮಿ ಜಾತ್ರಿ ಮಾಡೋಣ ಬಾತ್ರಿ ಬರಬೇಕ ನೀ ರಾತ್ರಿ ನಮ್ಮೂರ ಜಾತ್ರಿ ಆಗೈತಿ ಕಾತ್ರಿ ಬರಬೇಕ ನೀ ರಾತ್ರಿ ಲೇ ಮವ ನೀನು ಹುಷಾರಾಗಿ ಮನೆ ಕಡೆಗೆ ಹೋಗು. ಹಾ ನಿನಗೆ ಒಂದು ಸೀರೆ, ಹಾ ಒಂದು ರೈತೆ, ಹಾ ಒಂದು ನೈಟ್. ಹಾ ನೈಟಲ್ಲಿ ಹಿಂಗದು ಗೆತ್ತದು ತೆಗೆದು ಹಾಕ್ತಾರಲ್ಲ, ಹೌದೇನ ಅದು ನಿನ್ಗೆ ಏನಾದ್ರು ಬೇಕಾದ್ರೆ ಹೇಳಿ ಕೊಡಿಸ್ತೀನಿ. ಹಾ ಯಾತ್ರೆಗ ಜಾತ್ರೆಗ ಈ ಜಾತ್ರೆ ಕೊಡ್ಸೋದ್ ನನಗೆ ಬೇಡಪ್ಪ. ನಾನಿನ್ನು ಹೋಗಿ ಬರ್ತೀನಿ. ಹಾ ಸರಿ ಟ್ರೈ ಹುಷಾರಾಗಿ ಹೋಗ್ಬೇಕು. ಇನ್ನು ಮುಡಲಾರಾದ್ರೆ ಭಾರಿ ಕಲ್ಸೋ ಮಕ್ಕಳು ಅವರು. ಹೌದೇನ ನಿನಗೆ ಗೊತ್ತಿಲ್ಲ, ಭಾರಿ ಹದಿನಾಲ್ಕು ಜನಗಳು ಅವ್ರ. ಹೌದಾ ಸರಿ ಆಯ್ತು. ಅದ್ರಾಗಿದ್ರೆ ಗುಡ್ಸಿನ ಮಗ ಏನಲ್ಲ ಕಂಪಿದಾರ ಹೋಗಿ ಮಾಡ್ತಾನೆ ನೋಡು, ಭಾರಿ ಕಲ್ಸೋ ಮಗ. ಹೌದೇನ ನನ್ನ ಇಲ್ಲ ನೋಡ. ಒಂದ್ ಕಡೆ ಕೆಲ್ಸಕ್ಕೆ ಕರ್ಕೊಂಡು ಹೋಗಿ ಏನ್ ಮಾಡಿದ ದುಡ್ಡು ಅಡಗತ್ರ ಏನು ಸ್ವಲ್ಪ ನಾ ಯಾಕೆ ತಿಳಿಸಿದ್ದ ಅಂತಾಡ